ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಸಮಿ ಕನ್ನಡ ಚಾನಲ್. ಫ್ರೆಂಡ್ಸ್, ರೀಸೆಂಟ್ ಆಗಿ ನನಗೆ ಒಬ್ರು ಕಮೆಂಟಲ್ಲಿ ಕೇಳಿದ್ರು, ಉಪ್ಸದಿಂದ ನಾನು ತುಂಬಾನೇ ಕಷ್ಟಪಡ್ತಾ ಇದ್ದೀನಿ, ಇದನ್ನ ನ್ಯಾಚುರಲ್ ಆಗಿ ಕಡಿಮೆ ಮಾಡ್ಕೊಬಹುದಾ ಅಂತ. ಫ್ರೆಂಡ್ಸ್, ನಮ್ಮಲ್ಲಿ ತುಂಬಾ ಜನರು ಅಂದ್ಕೊಂತಾ ಇರ್ತಾರೆ, ಒಂದ್ಸಲ ಅಸ್ತಮ ಬಂದ್ರೆ ಈ ಕಾಯಿಲೆ ಜೀವನ ಪೂರ್ತಿ ಹೋಗಲ್ಲ ಅಂತ. ಇನ್ನು ಈ ಕಾಯಿಲೆ ಬಂದಾಗ ಇನ್ನೆಲ್ಲರ ಮಾತ್ರೆನ ಉಪಯೋಗಿಸದೆ ಜೀವನ ಪೂರ್ತಿ ಬಾಳಲು ಅಸಾಧ್ಯ ಅಂತ ಅಂದ್ಕೊಂತಾ ಇರ್ತಾರೆ. ಫ್ರೆಂಡ್ಸ್, ಹೌದು, ಇದು ನಿಜಾನೇ. ಇದು ಹಟ್ಮಾರಿ ಕಾಯಿಲೆನೆ. ಆದ್ರೆ ಈ ಹಟ್ಮಾರಿ ಕಾಯಿಲೆ ಆದ್ರೂ ಇದರ ಪ್ರಭಾವವನ್ನ ನಾವು ತುಂಬಾವರೆಗೂ ನ್ಯಾಚುರಲ್ ಥೆರಪಿಯಿಂದ ಹಾಗೆ ಲೈಫ್ ಸ್ಟೈಲ್ ಚೇಂಜಸ್ ಇಂದ ಕಡಿಮೆ ಮಾಡ್ಕೊಬಹುದು. ಆದ್ರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಷ್ಟೇ. ನೀವು ಇದುವರೆಗೂ ಈ ಕಾಯಿಲೆಯನ್ನ ಕಡಿಮೆ ಮಾಡ್ಕೊಳ್ಳೋಕೆ ಎಷ್ಟೋ ಪ್ರಯತ್ನಗಳನ್ನ ಮಾಡಿರ್ತೀರಿ. ಒಂದ್ಸಲ ನಿಮ್ಮ ದೇಹಕ್ಕನ್ನು ಚಾನ್ಸ್ ಕೊಟ್ಟು ನೋಡಿ ಫ್ರೆಂಡ್ಸ್. ಯಾಕಂದ್ರೆ ನಮ್ಮ ದೇಹಕ್ಕೆ ಅದನ್ನ ಕಂಟ್ರೋಲ್ ಮಾಡೋ ಶಕ್ತಿ ಇರುತ್ತೆ. ನಾವು ಆ ಕಂಟ್ರೋಲ್ ಶಕ್ತಿಯನ್ನ ಹೇಗ್ ನೀಡಬೇಕು ಅಂದ್ರೆ ಒಳ್ಳೆ ಆಹಾರ ಅಭ್ಯಾಸಗಳಿಂದ ಆ ಶಕ್ತಿಯನ್ನ ನಮ್ಮ ದೇಹಕ್ಕೆ ನೀಡಬೇಕಾಗತ್ತೆ. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಉಪ್ಸವನ್ನ ಕಂಟ್ರೋಲ್ ಅಲ್ಲಿಡೋ ಒಂದು ಒಳ್ಳೆ ಅದ್ಭುತ ಕಷಾಯದ ಬಗ್ಗೆ ತಿಳಿಯೋಣ. ಹಾಗೆ ಉಪ್ಸವನ್ನ ನಿಯಂತ್ರಿಸಬೇಕಾಗಿರೋ ಮುಖ್ಯ ಲೈಫ್ ಸ್ಟೈಲ್ ಬಗ್ಗೆ ಸಹ ತಿಳಿಯೋಣ. ಅಸ್ತಮವನ್ನ ದೂರ ಮಾಡ್ಕೊಳ್ಳಲು ನಮಗೆ ಒಂದು ಕಷಾಯ ಬೇಕಾಗುತ್ತೆ. ಈ ಕಷಾಯ ಮಾಡ್ಕೊಳ್ಳಲು ನಮಗೆ ಬೇಕಾಗಿರೋ ಮೊದಲನೇ ಇಂಗ್ರೀಡಿಯೆಂಟ್ ಹಸಿ ಶುಂಠಿ. ಇದು ಉಪ್ಸ ಸಮಸ್ಯೆಗೆ ತುಂಬಾನೇ ಒಳ್ಳೆಯದು. ಇದು ಉಸಿರಾಟಕ್ಕಿರೋ ಎಲ್ಲ ಅಡೆತಡೆಗಳನ್ನ ದೂರ ಮಾಡುತ್ತೆ. ಹಾಗೆ ಇದು ಎದೆಯಲ್ಲಿ ಉಂಟಾಗೋ ಬಿಗಿತವನ್ನ ಕಡಿಮೆ ಮಾಡಲು ತುಂಬಾನೇ ಸಹಾಯ ಮಾಡುತ್ತೆ. ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದು ಪುದೀನ. 4 to 5 ಪುದೀನ ಎಲೆಗಳಿದ್ರೆ ಸಾಕಾಗುತ್ತೆ. ಲಾಸ್ಟ್ ಇಂಗ್ರೀಡಿಯೆಂಟ್ ಬಂದು ಅರಿಶಿನದ ಪುಡಿ. ಚಿಟಿಕೆಯಷ್ಟು ಅರಿಶಿನದ ಪುಡಿ ಬೇಕಾಗುತ್ತೆ. ಈಗ ಒಂದು ಪಾತ್ರೆಯಲ್ಲಿ 1 ಗ್ಲಾಸ್ ಅಷ್ಟು ನೀರನ್ನ ಹಾಕಬೇಕು. ಈ ಪಾತ್ರೆಗೆ ಈ ಎಲ್ಲಾ ಇಂಗ್ರೀಡಿಯೆಂಟ್ಸ್ ಅನ್ನ ಹಾಕಿ ಚೆನ್ನಾಗಿ ಕಾಯಿಸಬೇಕು. ಇದು ಬಾಯ್ಲ್ ಆಗಿದೆ. ಇದು ಸ್ವಲ್ಪ ತಣ್ಣಗಾದ್ಮೇಲೆ ಫಿಲ್ಟರ್ ಮಾಡ್ಕೊಬೇಕು. ಇದಕ್ಕೆ 1/4 ಸ್ಪೂನ್ ಅಷ್ಟು ಕರಿಮೆಣಸಿನ ಪುಡಿಯನ್ನ ಹಾಕಬೇಕು. ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದು ಲವಂಗದ ಎಣ್ಣೆ. ಇದು ನಿಮ್ಗೆ ಆಯುರ್ವೇದ ಶಾಪ್ಗಳಲ್ಲಿ ಸಿಗುತ್ತೆ. ಈ ನೀರಿಗೆ 2 ಹನಿಗಳಷ್ಟು ಲವಂಗದ ಎಣ್ಣೆಯನ್ನ ಹಾಕಿ ಚೆನ್ನಾಗಿ ಬೆರೆಸಬೇಕು. ಫ್ರೆಂಡ್ಸ್, ನಮ್ಗೆ ಉಪ್ಸವನ್ನ ಕಡಿಮೆ ಮಾಡೋ ರೆಮಿಡಿ ರೆಡಿಯಾಗಿದೆ. ಅದ್ಭುತವಾದ ಈ ಕಷಾಯವನ್ನ ನೀವು 7 ದಿನಗಳ ಕಾಲ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಬೇಕು. ಹಾಗೆ ಈ ರೆಮಿಡಿ ಜೊತೆ ನೀವು ಉಗುರು ಬೆಚ್ಚನೆ ನೀರನ್ನ ಕುಡಿಬೇಕು. ಊಟ ಮಾಡ್ಬೇಕಾದ್ರೆ ಉಪ್ಪು ಬಳಕೆಯನ್ನ ಕಡಿಮೆ ಮಾಡ್ಕೊಳ್ಳಿ. ಹಾಗೆ ಆಗಾಗ ನೀವು ಮೊಳಕೆ ಬಂದ ಕಾಳುಗಳನ್ನ ತಿನ್ಬೇಕು. ಆದ್ರೆ ಅದರಲ್ಲಿ ಉಪ್ಪನ್ನ ಬೆರೆಸಬೇಡಿ. ಪ್ರತಿದಿನ 1 ಸೀಬೆ ಹಣ್ಣನ್ನ ತಿನ್ನುವಂತೆ ನೀವು ನೋಡ್ಕೊಳ್ಳಿ. ಹಾಗೇನೆ ಆಗಾಗ ಆವಿಯನ್ನ ಸಹ ತೆಗೆದುಕೊಳ್ಳಿ. ಆವಿ ತೆಗೆದುಕೊಳ್ಳುವಾಗ ಆ ನೀರಿಗೆ ಸ್ವಲ್ಪ ನೀಲಗಿರಿ ಎಣ್ಣೆಯನ್ನ ಹಾಕಿ ನೀವು ಆವಿಯನ್ನ ತೆಗೆದುಕೊಳ್ಳಿ. ಇದರಿಂದ ನಿಮ್ಗೆ ತುಂಬಾ ಬೇಗನೆ ರಿಲ್ಯಾಕ್ಸ್ ಸಿಗುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ತುಂಬಾನೇ ಯೂಸ್ಫುಲ್ ಆಗಿದೆ ಅಂತಾನೆ ಅಂದ್ಕೊಂತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ರಿಲೇಟಿವ್ಸ್ ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಇನ್ನು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಆಗದಿದ್ರೆ ದಯವಿಟ್ಟು ಈಗಲೇ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡೋ ಪ್ರತಿಯೊಂದು ವಿಡಿಯೋಸ್ನ ನೀವು ಮಿಸ್ ಮಾಡದೆ ನೋಡಬೇಕು ಅಂದ್ರೆ ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಒಂದ್ಸಲ ಪ್ರೆಸ್ ಮಾಡಿ. ಫ್ರೆಂಡ್ಸ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಾನು ಕಾಯ್ತಾ ಇರ್ತೀನಿ.